ಮತ್ತೆ ಲೋಕಸಭೆಯಿಂದ 33 ಜನ ಸಂಸದರನ್ನ ಅಮಾನತು ಮಾಡಲಾಗಿದೆ. ಮತ್ತೆ ಲೋಕಸಭೆಯಿಂದ 33 ಮಂದಿ ಸಂಸದರನ್ನ ಅಮಾನತು ಮಾಡಲಾಗಿದೆ. ಇಲ್ಲಿಯವರೆಗೂ ವಿಪಕ್ಷಗಳ ಒಟ್ಟು 47 ಜನ ಸಂಸದರು ಸಸ್ಪೆಂಡ್ ಆಗಿದ್ದಾರೆ ಲೋಕಸಭೆಯಲ್ಲಿ. ಇವತ್ತು ಕಲಾಪ ಆರಂಭವಾಗುತ್ತಿದ್ದಂತೆ ವಿಪಕ್ಷಗಳಿಂದ ಗಲಾಟೆ ಆರಂಭ ಆಯಿತು. ಸಂಸತ್ ಭದ್ರತಾ ಲೋಪದ ವಿಚಾರಕ್ಕೆ ವಿಪಕ್ಷಗಳಿಂದ ವ್ಯಾಪಕವಾದಂತಹ ಗಲಾಟೆ ಆಯಿತು. ಪ್ರಧಾನಿ ನರೇಂದ್ರ ಮೋದಿ, ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಉತ್ತರಿಸಬೇಕೆಂದು ವಿಪಕ್ಷದ ನಾಯಕರುಗಳು ಆಗ್ರಹಿಸಿದರು. ಈ ಹಿನ್ನೆಲೆಯಲ್ಲಿ ಇವತ್ತು ಕೂಡ ನೇರವಾಗಿ ಅಮಾನತು ಕಾರ್ಯ ಮುಂದುವರೆದಿದೆ. ಲೋಕಸಭೆಯಿಂದ 33 ಮಂದಿ ಹಾಲಿ ಸಂಸದರನ್ನ ಇವತ್ತು ಅಮಾನತು ಮಾಡಲಾಗಿದೆ. ಒಟ್ಟು 47 ಜನ ಸಂಸದರನ್ನ ಸಸ್ಪೆಂಡ್ ಮಾಡಲಾಗಿದೆ. ಶ್ರೀ ಎನ್ ಕೆ ಪ್ರೇಮಚಂದ್ರನ್, ಶ್ರೀ ಎ ಎಂ ಆರಿಫ್, ಶ್ರೀ ಸ್ವಾಗತ್ ರಾಯ್, ಶ್ರೀಮತಿ ಪ್ರತಿಮಾ ಮಂಡಲ್, ಡಾಕ್ಟರ್ ಅಲೋಕ್ ಕುಮಾರ್ ಸುಮನ್, ಶ್ರೀಮತಿ ಅಪರೂಪ. ಲೋಕಸಭೆಯಲ್ಲಿ ಏನು ಭದ್ರತಾ ಲೋಪದ ಹಿನ್ನೆಲೆಯಲ್ಲಿ ವಿಪಕ್ಷಗಳು ನೇರವಾಗಿ ಪ್ರಧಾನಿ ನರೇಂದ್ರ ಮೋದಿ ಮತ್ತು ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಅವರೇ ಉತ್ತರಿಸಬೇಕು ಅಂತ ಆಗ್ರಹಿಸಿದ್ರು, ಗಲಾಟೆಯನ್ನ ಮಾಡ್ತಾ ಇದ್ರು. ಗಲಾಟೆಯ ಹಿನ್ನೆಲೆಯಲ್ಲಿ ಲೋಕಸಭೆಯಿಂದ ಇವತ್ತು ಕೂಡ 33 ಹಾಲಿ ಸಂಸದರನ್ನ ಅಮಾನತು ಮಾಡಲಾಗಿದೆ. ಅಮಾನತು ಪ್ರಕ್ರಿಯೆ ಇವತ್ತು ಕೂಡ ನೇರವಾಗಿ ಮುಂದುವರೆದಿದೆ. ಇಲ್ಲಿ ತನಕ ವಿಪಕ್ಷಗಳ ಒಟ್ಟು 47 ಸಂಸದರನ್ನ ಸಸ್ಪೆಂಡ್ ಮಾಡಲಾಗಿದೆ. ಇವತ್ತು ಕಲಾಪ ಆರಂಭ ಆಗ್ತಿದ್ದಂತೆ ವಿಪಕ್ಷಗಳ ಸದಸ್ಯರು ಸಂಸತ್ನಲ್ಲಿ ಗಲಾಟೆಯನ್ನು ಆರಂಭಿಸಿದ್ರು. ಸಂಸತ್ ಭದ್ರತಾ ಲೋಪದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಪ್ರಧಾನಿ ನರೇಂದ್ರ ಮೋದಿ ಅವರು ಉತ್ತರಿಸಬೇಕು, ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಅವರು ಉತ್ತರಿಸಬೇಕು ಅಂತ ಏನು ಪಟ್ಟು ಹಿಡಿದಿದ್ರು. ಈ ಹಿನ್ನೆಲೆಯಲ್ಲಿ ಲೋಕಸಭೆಯ ಸ್ಪೀಕರ್ ನೇರವಾಗಿ ಇವತ್ತು ಅಮಾನತನ್ನ ಮಾಡಿದ್ದಾರೆ. 33 ಸಂಸದರನ್ನ ಅಮಾನತು ಮಾಡಿ ಆದೇಶವನ್ನ ಹೊರಡಿಸಿದ್ದಾರೆ. ಒಟ್ಟಾರೆ ಈ ತನಕ ಸಂಸತ್ ಭದ್ರತಾ ಲೋಪದ ವಿಚಾರಕ್ಕೆ ಸಂಬಂಧಪಟ್ಟಂತೆ ವಿಪಕ್ಷಗಳಿಂದ ಏನು ಗಲಾಟೆ ಆಗ್ತಾ ಇತ್ತು, ಇದಕ್ಕೆ 47 ಮಂದಿ ಸಂಸದರು ಅಮಾನತುಗೊಂಡಿದ್ದಾರೆ. ನ್ಯೂಸ್ ಫಸ್ಟ್, ನಿರ್ಭೀತಿಯಿಂದ ನಿಮ್ಮ ಪರವಾಗಿ.